ಎಷ್ಟು ವರ್ಷ ಆಯ್ತು ಇವ್ರು ಅಧಿಕಾರಕ್ಕೆ ಬಂದು? ಎಷ್ಟು ದಿನ ಆಯ್ತು ರೀ ಬಂದು? 3 ವರ್ಷ ಆಯ್ತಲ್ಲ, ಏನು ಬೈಲ್ ಮಾಡಿದ್ರು? ಅಧಿಕಾರದಲ್ಲಿರೋರು ಯಾರು? ಅವರೇ ಅಲ್ಲ, ಕೇಂದ್ರದಲ್ಲಿರೋರು ಯಾರು? ಮತ್ತೆ ಏನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ? ಸಿ, ಅವ್ರಿಗೇನು ಡಿಫೆನ್ಸ್ ಇಲ್ಲ. ಸತ್ಯ ಇಲ್ಲದೆ ಹೋಗಿದರೆ, ಈಶ್ವರಪ್ಪನವರು 40% ಕಮಿಷನ್ ಡಿಮ್ಯಾಂಡ್ ಮಾಡದೆ ಹೋಗಿದರೆ ರಾಜೀನಾಮೆ ಯಾಕೆ ಕೊಡ್ತಿದ್ರು? ಅವ್ರ ಹೈಕಮಾಂಡ್ನವ್ರು ಯಾಕೆ ಕೊಡಿಸ್ತಿದ್ರು ರಾಜೀನಾಮೆನ? ನಾವು ಯಡಿಯೂರಪ್ಪ ಹಿಂದೆ ಚೀಫ್ ಮಿನಿಸ್ಟರ್ ಇದ್ದಾಗ ಬಳ್ಳಾರಿ ಪಾದಯಾತ್ರೆ ಎಲ್ಲ ಮಾಡೋದಲ್ಲ, ಯಾತಕ್ಕೆ ಮಾಡೋದು? ಯಾಕ್ರಿ ಮಾಡೋದು? ಅಕ್ರಮ ಗಣಿಗಾರಿಕೆ ಮಾಡಿದ್ರು ಅಂತಲ್ವಾ, ಡಿನೋಟಿಫಿಕೇಷನ್ ಮಾಡಿದ್ರು ಅಂತಲ್ವಾ? ನಾವು ಅಧಿಕಾರದಲ್ಲಿದ್ದಾಗ ಅವ್ರು ಇದ್ರಲ್ಲಪ್ಪ, ಹಾಗೇನು ಮಾಡ್ತಿದ್ರು? ಕಡಲೆಪುರಿ ತಿಂತಿದ್ರಾ? ನಮ್ದೆಲ್ಲ ತೆಗಿಯೋಕ್ಕಾಗಲಿತ್ತಲ್ಲ, ಅವಾಗ ತೆಗಿಬೇಕಾಗಿತ್ತಲ್ಲ. ಆಗ ಸುಮ್ಮನೆ ಇವಕ್ಕೆಲ್ಲ ಇಟ್ಸ್ ಇಟ್ ಆಲ್ ಬೇಸ್ಲೆಸ್ ಅಲಿಗೇಷನ್ಸ್ ಇನ್ ಆರ್ಡರ್ ಟು ಡಿಫೆನ್ಸ್ಗೋಸ್ಕರ ಇವೆಲ್ಲ ಮಾತಾಡ್ತಾ ಇದ್ದಾರೆ, ಸುಳ್ಳುಗಳು ಹೇಳ್ತಾ ಇದ್ದಾರೆ.